ಬಣ್ಣ ಬಣ್ಣದ ಹೂಗಳು ಎಲ್ಲರಿಗೂ ಇಷ್ಟ. ನಮ್ಮ ತಾರಸಿ ತೋಟದಲ್ಲಿ ಸುಮಾರು ವೆರೈಟಿ ಇದೆ. ಈ ಹೂಗಳಿಂದ ತೋಟದಂಥ ಚಂದ ಹೆಚ್ಚಾಗುತ್ತೆ. ಇದನ್ನು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಆದರೆ ಕೀಳಕ್ಕೆ ಮನಸ್ಸು ಬರಲ್ಲ. ಈ ದಾಸವಾಳ ಹೂ ಎರಡು ದಿನ ಆದರೂ ಹೀಗೆ ತಾಜಾ ತಾಜಾ ಇರುತ್ತೆ ನೋಡಿ, ಎಷ್ಟು ಸುಂದರವಾಗಿದೆ ಅಂತ. ಸುಮಾರು ಮೊಗ್ಗು ಕೂಡ ಇವೆ. ಇವೆಲ್ಲ ಹರಳಿದಾಗ ತುಂಬಾ ಚೆನ್ನಾಗಿರುತ್ತೆ. ಇದು ರೇನ್ ಲಿಲಿ ಹೂ ನೋಡಿ, ಎಲ್ಲ ಒಂದೇ ಸಲ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ಈಗ ಇದು ಸೀಸನ್ ಇದೆ, ಅದರಿಂದ ದಿನ ಬೇರೆ ಬೇರೆ ಬಣ್ಣದ ಹೂ ಎಲ್ಲ ಅರಳುತ್ತೆ. ರೇನ್ ಲಿಲಿಲಿ ಪಿಂಕ್ ಕಲರ್ ಜಾಸ್ತಿ ಇದೆ, ಅರಶಿನ ಬಣ್ಣ ಮತ್ತು ಬಿಳಿ ಬಣ್ಣ ಸ್ವಲ್ಪ ಕಮ್ಮಿನೇ. ಮೇ ತಿಂಗಳಲ್ಲಿ ಮೇ ಫ್ಲವರ್ ಇಲ್ಲ ಅಂದರೆ ಹೇಗೆ? ಚೆನ್ನಾಗಿದೆಯಲ್ಲ. ಇದು ಕಣಗಲು ಹೂವಿನ ಗಿಡ ನೋಡಿ, ಗೊಂಚಲು ಗೊಂಚಲಲ್ಲೇ ಹೂ ಬಿಟ್ಟಿದೆ. ಇದ್ರ ಹೂ ನೋಡಿ ಎಷ್ಟು ತಿಕ್ಕಾಗಿದೆ ಅಂತ, ಸುಮಾರು ಮೊಗ್ಗು ಕೂಡ ಬಿಟ್ಟಿದೆ. ಈ ಹೂ ಅಂತೂ ತೋಟದಲ್ಲಿ ಎಲ್ಲ ಕಡೆ ಬಿಟ್ಟಿದೆ ನೋಡಿ, ಎಲ್ಲಿ ನೋಡಿದ್ರು ನಿಮಗೆ ಈ ಹೂಗಳು ಕಾಣಿಸುತ್ತೆ. ಇದ್ರಾಗ ಬಿಳಿ ಬಣ್ಣ ಕೂಡ ಇದೆ. ಇದ್ರ ಸಣ್ಣ ಸಣ್ಣ ಬೀಜ ಎಲ್ಲ ಕಡೆ ಉದುರಿರುತ್ತೆ. ತೋಟ ಕ್ಲೀನ್ ಮಾಡಿದಾಗ ಅದನ್ನ ಎತ್ತಿ ಬೇರೆ ಪಾಟ್ಗೆ ಹಾಕ್ತೀನಿ, ಅದರಿಂದ ಈ ಹೊಸ ಹೊಸ ಗಿಡ ಬರುತ್ತೆ ನೋಡಿ. ಇಲ್ಲೂ ಕೂಡ ಉದುರಿದೆ. ಈ ಸೂಜಿ ಮಲ್ಲಿಗೆ ಅಂತೂ ತುಂಬ ಗೊಂಚಲಲ್ಲಿ ಬಿಡ್ತಾ ಇದೆ, ಮತ್ತು ಇದ್ರ ಘಮ ನಂಗೆ ತುಂಬ ಇಷ್ಟ ನೋಡಿ, ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ಈಗ ಸೀಸನ್ ಇದೆಯಲ್ಲ, ಅದರಿಂದ ತುಂಬ ಸಿಗುತ್ತೆ ನೋಡಿ. ಈ ಹೂವಿನ ಗಿಡ ರೀಪಾಟ್ ಮಾಡಿದ್ಮೇಲೆ ಎಷ್ಟೊಂದು ಹೂ ಕೊಡ್ತಾ ಇದೆ ಅಂತ. ಇದಕ್ಕೆ ಕುರಿ ಗೊಬ್ಬರ ಎಲ್ಲ ಸೇರಿಸಿದ್ವಿ, ಅದರಿಂದ ಈ ಸಲ ತುಂಬ ಜಾಸ್ತಿ ಹೂ ಕೊಡ್ತಾ ಇದೆ. ಫಸ್ಟ್ ಇದರೊಳಗೆ ಅಷ್ಟು ಫ್ಲಾರಿಂಗ್ ಆಗ್ತಿರಲಿಲ್ಲ. ಇವತ್ತು ಪೂಜೆಗೆ ಸ್ವಲ್ಪ ಹೂ ಬಿಡಿಸ್ತಾ ಇದ್ದೀನಿ.